ನಮಸ್ಕಾರ ವೀಕ್ಷಕರೇ, ನವರಾತ್ರಿ ಉತ್ಸವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮೊದಲಿಗೆ ನಾವು ಬಂದಿರೋದು ಕಲಬುರಗಿ ನಗರದ ಅಯ್ಯರ್ವಾಡಿಯಲ್ಲಿರುವ ಅಂಬಾಭವಾನಿ ದೇವಸ್ಥಾನಕ್ಕೆ. ನೋಡ್ತಿರ್ಬೋದು, ಸೊ ತುಂಬ ಒಂದು ಜನ ಇಲ್ಲಿ ಒಂದು ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ಟು ಒಂದು ದೇವಿಯ ದರ್ಶನ ಪಡ್ತಿದ್ದಾರೆ ಈ ಒಂದು ನವರಾತ್ರಿಯಲ್ಲಿ. ಸೊ ನೀವು ಅಂದ್ಕೊಂಡು ನೀವು ನೋಡ್ತಿರ್ಬೋದು, ಸೊ ನವರಾತ್ರಿಯಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಪ್ರತಿನಿತ್ಯವೂ ಕೂಡ ಒಂದು ಸಾವಿರಾರು ಭಕ್ತರು ಆಗಮಿಸಿಬಿಟ್ಟು ಆ ಒಂದು ದೇವಿಯ ದರ್ಶನ ಪಡ್ಕೋತಾರೆ. ಹಾಗಾದರೆ ಬನ್ನಿ, ನಾವು ಕೂಡ ಆ ಒಂದು ದೇವಿಯ ದರ್ಶನ ಪಡೆಯುತ್ತಾ ಇಲ್ಲಿರುವ ಭಕ್ತರ ಜೊತೆ ಮಾತನಾಡ್ತಾ ನಮ್ಮ ಕಾರ್ಯಕ್ರಮ ನಾವು ಮುಂದುವರ್ಸೋಣ. ಪಡಿತಾ ಇರೋ ದರ್ಶನ ನಗರದ ಐರವಾಡಿಯ ಅಂಬಾಭವಾನಿಯ ದರ್ಶನ. ಈ ಅಂಬಾಭವಾನಿ ದೇವಿ ಮಂದಿರದಲ್ಲಿ ನಾಲ್ಕನೇ ದಿನದ ಪೂಜೆಯು ವಿಶೇಷವಾಗಿತ್ತು. ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯ ಕಪರ್ದಿನಿ ಶೈಲ ಸುತೆ. ದೇವಿಯನ್ನ ಪ್ರಸನ್ನ ಪಡಿಸಲು ಈ ದೇವಾಲಯದ ಟ್ರಸ್ಟ್ನವರು ಚಂಡಿ ಹೋಮವನ್ನ ನಡೆಸಿದರು. ಹಾಗಾಗಿ ಈ ವಿಶೇಷ ಚಂಡಿ ಹೋಮಕ್ಕೆ ಸಾವಿರಾರು ಜನ ಭಾಗಿಯಾಗಿ ದೇವಿಯ ಹೋಮ ಯಾಗ ಯಜ್ಞದ ಆಶೀರ್ವಾದ ಪಡೆದರು. ಪಡಿಸಲು ಲಕ್ಷ್ಮಿ ಸರಸ್ವತಿ ಹಾಗೂ ದುರ್ಗೆ ರೂಪದಲ್ಲಿರುವ ದೇವಿಯನ್ನ ಆರಾಧಿಸಿ ಸಾವಿರಾರು ಜನ ವಿಶೇಷ ದರ್ಶನವನ್ನ ಪಡೆದರು. ವಿಪಾತಿತ ಖಂಡ ವಿಪಾತಿತ ಮುಂಡ ಭಟಾಧಿಪತೆ ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯ ಕಪರ್ದಿನಿ ಶೈಲ ಸುತೆ. ಚತುರ ವಿಚಾರ ದುರ್
ಸೊ ಎಷ್ಟು ವರ್ಷಗಳಿಂದ ಇಲ್ಲಿ ಒಂದು ನೀವು ಪೂಜೆ ಪುನಸ್ಕಾರಗಳನ್ನು ಮಾಡ್ತಿದ್ದೀರಾ? ಈ ಸುಮಾರು ಗುಡಿ ಅಂತಂದರೆ ಪುರಾತನ ಕಾಲದ ಭಾಳ 150ಕ್ಕಿಂತ ಹೆಚ್ಚು ವರ್ಷ ಐತಿ. ಇವತ್ತು ಮೊದಲಿಂದ ನಮ್ಮ ಅಜ್ಜಂದಿರು ಅವರು ಪೂಜೆ ಮಾಡ್ತಾರೆ. ಆದ ನಂತರ ನಮ್ಮ ತಂದೆಯವರು ಜ್ಯೋತಿಬಾ ಬಿಸಿ ಅವರು ಅಲ್ಲಿ ಅವ್ರು ಪೂಜೆಯನ್ನು ನಿರ್ವಹಿಸಿದ್ರು. ಈಗ ನನ್ನ ಹೆಸರು ಕಾಶಿನಾಥ್ ಬಿಸಿ ಅಂತ, ಅವ್ರ ಮಗನಾಗಿ ಈಗ ನನ್ನ ತಾಯಿ ಸೇವೆಯನ್ನು ಮಾಡ್ತಾ ಇದ್ದೇನೆ ಸದ್ಯಕ್ಕೆ. ನಾನು ನೋಡಿದೆ ಹೋಮ ಹವನಗಳನ್ನು ಇಲ್ಲಿ ಮಾಡಲಾಗಿತ್ತು. ಸೊ ಯಾವೆಲ್ಲ ರೀತಿಯ ಹೋಮ ಹವನಗಳು ಇಲ್ಲಿ ನಡೆಯುತ್ತೆ? ಮೊದಲಾಗಿ ನಮ್ಮ ಗಣೇಶ ಹವನ ಅಂತ ಮಾಡಿದ್ದೀವಿ, ಫಸ್ಟ್ ಗಣೇಶ ಅಂತ ಮಾಡಿದ್ವಿ. ಇವತ್ತು ಚತುರ್ದಶಿ ಅಂತೇಳಿ ಚಂಡಿ ಹವನನ್ನು ಆಚರಿಸಿದ್ದಾರೆ, ಚಂಡಿ ಹೋಮ ಹವನ ಮಾಡಿದ್ದಾರೆ. ಇದರಲ್ಲಿ ಎಲ್ಲ ನಮ್ಮ ಭಕ್ತರು ಅಷ್ಟಮಿ ಅಂತೇಳಿ ಚಂಡಿ ಹವನ ಮಾಡಿದ್ದಾರೆ. ಇದರಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಇವತ್ತು ಭಾಳ ಸಕಲ ಇದು ಕಾರ್ಯ ಎಲ್ಲರೂ ಒಳ್ಳೆಯದಾಗಬೇಕು ಅಂತೇಳಿ ಇದನ್ನು ಇದರಲ್ಲೇ ಮಾಡಿದ್ದೀವಿ. ಸರ್, ಥ್ಯಾಂಕ್ ಯು ನಮ್ಮ ಜೊತೆ ಮಾತಾಡೋದಕ್ಕೆ. ಸೊ ನೋಡಿದ್ರೆ ವೀಕ್ಷಕರೆ, ಸುಮಾರು ವರ್ಷಗಳಷ್ಟು ಪುರಾತನವಾಗಿರುವಂತಹ ಇತಿಹಾಸನ ಈ ಒಂದು ದೇವಸ್ಥಾನ ಹೊಂದಿದೆ. ಸೊ 9 ದಿನಗಳ ಕಾಲ 9 ರೀತಿಯ ಒಂದು ಅಲಂಕಾರನ ಪೂಜೆ ಪುನಸ್ಕಾರನ ಇವರು ಮಾಡ್ತಾರೆ ಅಂತ ಹೇಳಿದ್ರು. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ದೇವಿಯ ದರ್ಶನ ಪಡೆಯುತ್ತಾ ನಮ್ಮ ಕಾರ್ಯಕ್ರಮವನ್ನು ಮತ್ತೆ ಮುಂದುವರಿಸೋಣ. ಅಪಾರವಾಗಿದ್ದು ಆದ್ದರಿಂದಲೇ ದೇವಿಗೆ ಆರತಿ ಮಾಡಿ ಸಂತೃಪ್ತಿ ಪಡಿಸುವುದು ಭಕ್ತರ ಪ್ರತೀತಿ. ಸುಮಾರು ವರ್ಷದಿಂದ ಇಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರ್ತಾ ಇದೆ. ಪುರಾತನ ಬಹು ಪುರಾತನ ದೇವಸ್ಥಾನ, ಇಂದು ಐತಿಹಾಸಿಕ ದೇವಸ್ಥಾನ ಅಂಥೇಳಿ ನಾನು ಅತಿ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ಇಲ್ಲಿ ವಿಶೇಷ ಅಂದರೆ ನಾವು ನವರಾತ್ರಿ ಅಂದಗಳಿಗೆ ನಮಗೆ ಏನು ನೆನಪು ಬರ್ತಪ್ಪ, ತುಳಜಾ ಭವಾನಿ ಅಥವಾ ನಮ್ಮ ಕರ್ನಾಟಕದಲ್ಲಿ ಕುಲಸ್ವಾಮಿನಿ ಮೈಸೂರು ಚಾಮುಂಡಿ ಅಂಥೇಳಿ. ನನಗನ್ಸದೆ ಗುಲ್ಬರ್ಗ ಜಿಲ್ಲಾ ಮಟ್ಟದಲ್ಲಿ ನವರಾತ್ರಿ ಅಂದಾಗ ಅಯ್ಯರುಡಿ ಅಂಬಾ ಭವಾನಿ ದೇವಸ್ಥಾನ ಅಂತ ನನಗನ್ನಿಸ್ತದೆ. ಸುಮಾರು ಭಕ್ತರು ಸಹಿತ ಇಲ್ಲಿ ಬರ್ತಾ ಇದ್ದಾರೆ. ಯಾಕೆ ಬರ್ತಾರೆ ಅಂದರೆ ಇಲ್ಲಿ ಒಂದು ವಾಡಿಕೆ ಇದೆ.
ಬೇಡಿದ ವರವನ್ನು ಕೊಡುವ ತಾಯಿ ಅಂಥೇಳಿ. ಈ ಜಗದಂಬ ಏನದ, ಏನು ಕೇಳ್ತೀವಿ ಅದು ಕೊಡುವಂಥ ಶಕ್ತಿ ಈ ತಾಯಿಯಲ್ಲದ ಅಂತೇಳಿ ನಾನು ಅತಿ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ. ಈ ಒಂದು ದೇವಸ್ಥಾನದ ಅರ್ಚಕರ ಜೊತೆಗಿದ್ದರೆ ಅವ್ರ ಜೊತೆ ಮಾತಾಡೋಣ. ಬನ್ನಿ ಸರ್. ನಮಸ್ತೆ. ನಮಸ್ಕಾರ ಸರ್. रखियों मलाज इन अखियों के तारों की, रखियों मलाज इन अखियों के तारों की, डूबने न पाए नैया हम बेसहारों की. नैया को किनारे पे लगा जा शेरा वालिए, शेर पे सवार होके आजा शेरा वालिए, शेरा वालिए माँ जोता वालिए, शेरा वालिए माँ जोता वालिए. सच्चे दिल से धानो जी ने जब था बुलाया माँ, सच्चे दिल से. ಅದರಲ್ಲೂ ನವರಾತ್ರಿಯಲ್ಲಿ ದೇವಿ ವಿಶೇಷವಾಗಿ ಭಕ್ತರ ಮೇಲೆ ಕೃಪೆಯನ್ನ ತೋರ್ತಾಳೆ. ಶೀಶ ತೂನೆ ಘೋಳೆ ಕಾ ಲಗಾಯ ಮಾ, ಭಗತೋ ಕಿ ಆನ್ ಕೋ ಬಚಾ ಜಾ ಶೇರವಾಲಿಯೇ, शेर पे सवार होके आजा शेरा वालिए, शेरा वालिए माँ जोता वालिए, शेरा वालिए माँ जोता वालिए. शेर पे सवार होके आजा शेरा वालिए, शेर पे सवार होके आजा शेरा वालिए.